5 ವರ್ಷಕ್ಕೊಮ್ಮೆ ಬರ್ತದೆ ಜಾತಿ. ಜಾತ್ರೆ ರಾತ್ರಿ ಇರ್ತದೆ ನಾಟಕ. ನಾಟಕದಲ್ಲಿ ಇರ್ತಾನೆ ಈ ನಿಂಗಪ್ಪ ಬುಡ್ರಿ ಖಳನಾಯಕ. ನಕ್ಕು ನಟನೆ ಮಾಡಿ ತೋರಿಸುವುದೇ ಇವನ ಕಾಯಕ. ಪ್ರಪಂಚನೇ ಪ್ರಳಯ ಮಾಡುವ ಪ್ರಳಯತಕ. ನಂಬಿಸಿ ನಡು ನೀರಗ ಗೋಯಕಲ್ಲ ನರಹಚ್ಚಕ. ನಾಂದರ ನಡಮುರಿಯುವ ನರಹಂತಕ ಚಕ್ರವರ್ತಿ. ಉಗ್ರಗಾಮಿಗಳನ್ನು ಅಗ್ರಹಾರದಲ್ಲಿ ಶೀಘ್ರವಾಗಿ ಟರ್ನಿಂಗ್ ಕೊಟ್ಟು ಇಡೀ ಅಂಡರ್ವರ್ಲ್ಡ್ಗೆ ಅಧಿಪತಿ. ಈ ಡಾನ್ ಚಕ್ರವರ್ತಿ ಬರತನ ಮಾತ್ರ ಈ ಡಾನ್ ಚಕ್ರವರ್ತಿ ಇಂಟ್ಕೊಂಡ್ರೆ ಹಾದಿ ಬೀದಿಗೆ ಬೇತವೇ ಶಾವ. ಹಲೋ, ಯಾರಲ್ಲಿ? ಹಲೋ, ಎಕ್ಸ್ಕ್ಯೂಸ್ ಮಿ ಸರ್. ಸಾಮ್ರ ಏರ್ಪೋರ್ಟ್ ಇಂದ ನಿಮ್ಮನ್ನು ಮಾರ್ಕಂಡಿನವರವರೆಗೂ ಕರೆದುಕೊಂಡು ಬಂದಿದ್ದೀನಿ. ಆಟೋ ಚಾರ್ಜ್ ಕೊಡದೆ ಹಾಗೆ ಬಂದು ಬಿಟ್ಟಿರಲ್ಲ. ಯಾರ ಹತ್ರ ದುಡ್ಡು ಕೇಳ್ತದೀಯಾ? ಅಂಡರ್ವರ್ಲ್ಡ್ ಡಾನ್ ಚಕ್ರವರ್ತಿಕನು ಮೈ ಮೇಲೆ ಕಬರಿ. ಅಂಡರ್ವರ್ಲ್ಡ್ ಡಾನ್ ಆದರೇನು, ಅಂಡರ್ವೇರ್ ಆದರೇನು, ನನ್ನ ಆಟೋ ಹತ್ತಿದ ಮೇಲೆ ಅವನು ಚಾರ್ಜ್ ಕೊಡ್ಬೇಕು, ಅವ್ರಪ್ಪನೋ ಚಾರ್ಜ್ ಕೊಡ್ಬೇಕು. ಏನದಿಲ್ಲ ಕೊಪ್ಪಿದ ಕೊಂಡೆ. ಈ ಡಾನ್ ಚಕ್ರವರ್ತಿ ಹೆಸರು ಕೇಳಿದ್ರೆ ಹೊಟ್ಟೆಲಿರುವ ಕೂಸು ಕೂಡ ಉಚ್ಚಿ ಹೊಯ್ಕೊಂಡು ಹೆಸರನ್ನು ಹೇಳ್ತದೆ. ಲೇ ಚಕ್ರವರ್ತಿ, ನಿನ್ನ ಹತ್ರ ನೀ ಹತ್ತಿದ್ರಿ, ನಮ್ಮ ಹತ್ರ ಹಗಲು ರಾತ್ರಿ ಏನದೆ ಆಟೋ ಓಡಿಸಿ ದುಡಿದು ತಿನ್ನೋರು ನಾವು. ಇನ್ನ ಹಾಗೆ ಇನ್ನೊಬ್ಬರ ಮನೆ ಹೊಡೆದು ತಿನ್ನೋರಲ್ಲ. ಈ ಡಾನ್ ಚಕ್ರವರ್ತಿ ತಾಕತ್ತಿಗೆ ಸವಾಲ್ ಹಾಕೋ ಮೆಟ್ಟಿ ಹೇಳ್ಬಿಟ್ಟಿಯಾ ಮಗನೇ? ಈ ಡಾನ್ ಚಕ್ರವರ್ತಿ ಕೆಣಕಿ ಕದನ ಕಣಿತ್ರೆ ಕ್ಷಣದಲ್ಲಿ ಈ ಚಕ್ರವರ್ತಿ ಪ್ಲಾನ್ ಮಾಡಿ ಆಟ ಆಡೋನಲ್ಲ, ಆಟ ಆಡ ಪ್ಲಾನವನ್ನು ಮಾಡೋನು. ನಿನ್ನ
ತಕ್ಕ ಉತ್ತರಕ್ಕೆ ಸರಿಯಾದ ಉತ್ತರವನ್ನು ಕೊಡಲೇಬೇಕಲ್ಲ. ಕೆ ಸಾಡ್ಕಲ್ ಏನದು ಶಬ್ದ ಬಹಳ ಕಠೋರವಾಗಿದೆಯಲ್ಲ. ನಿನ್ನ ಆಟೋದಲ್ಲಿ ಮೊದ್ಲೇ ನಮ್ಮ ಬಸ್ಸು RDX ಬಾಂಬ್ ಮಾಡಿದ್ರು. ಟೊಮೆಟೊನ ಒತ್ತಿ ನಿನ್ನ ಆಟೋ ಬ್ಲಾಸ್ಟ್ ಮಾಡಿ ಪೇಸ್ ಮಾಡಿಬಿಟ್ರು. ಅಯ್ಯೋ ವಿಧಿ, ನಿನ್ನ ಕೆಟ್ಟತನ ಕ್ರೂರತ್ವದಿಂದ ಜೀವನಕ್ಕೆ ಆಧಾರ ಆಗಿದ್ದ ನನ್ನ ಆಟೋವನ್ನು ಸುಟ್ಟು ಬಿಟ್ಟರಲ್ಲೂ ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡಲಾರೆ. ನನಗೆ ನಕ್ರ ಮಾಡುವ ಬಕ್ರ ನಾಮರ್ದನ ಮಕ್ಕಳನ್ನು ನರಕ ಕಟ್ಟುವ ನರ್ಕದಿಸದನ ಈ ಅಂಡರ್ವರ್ಲ್ಡ್ ಚಕ್ರವರ್ತಿ ನಿನ್ನ ಆಟೋ ಸುಟ್ಟು ಬಸವ ಮಾಡಿದ ಹಾಗೆ ನಿನ್ನನ್ನು ಸುಟ್ಟು ಬಿಡುವ ಮಗನೇ. ಹೊರಟೋಗು ಇಲ್ಲಿಂದ ಬೇಗನೆ. ಬದುಕಾಶ ನಿನಗಿದ್ದೀರ ಕಾಶಿಲೇಶ ಬಿಟ್ಟು ಹೊರಟೋಗು. ಹಠ ಮಾಡಿದರೆ ಇದೇ ನನ್ನ ಬಂದೂಕಿನಿಂದ ನಿನ್ನ ಎದೆ ಗುಂಡಿಗೆ ಶಿವಬಿಡು. ನಾನು ದುಡಿದ ದುಡ್ಡನ್ನು ಕೇಳೋದು ತಪ್ಪಿ ಹಾಗೆ ಕೊಲೆ ಮಾಡಿದೇನ ಅಥವಾ ಸುಲೇಗೆ ಮಾಡಿದ್ದೇನೆ? ಮೀಟರ್ ಬಾಡಿಗೆ ಕೇಳಿದೆ ಅಷ್ಟೇ. ಲೇ ಶಂಕರ, ನಿನ್ನ ಆಟೋ ಸುಟ್ಟು ಭಸ್ಮ ಮಾಡಿದ ಹಾಗೆ ನಿನ್ನನ್ನು ಸುಟ್ಟು ಬಿಡುವ ಮಗನೇ. ಹೊರಟೋಗು ಇಲ್ಲಿಂದ ಬೇಗನೆ. ತಪ್ಪಾಯ್ತು ಅಂದು ನಮ್ಮ ಬಾಸ್ ಚಕ್ರವರ್ತಿ ಪಾದ ಹಿಡಿದ್ರೆ ನನಗೆ ಜೀವ ಉಚಿತ. ಯಾಕೆ ನಿಂತರೆ ಮಗನೇ ನಿನ್ನ ಸಾವು ಇವತ್ತೇ ಖಚಿತ. ಏ ಪಾಪಿ, ಆಟೋ ರಾಜ ಶಂಕರ್ನಾಥ್, ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಪ್ರಭಾಕರ್, ಚಿರಂಜೀವಿ ಸರ್ಜಾ, ಕರ್ನಾಟಕದ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಇರುವ ಇಂಥ ಗಣ್ಯ ವ್ಯಕ್ತಿಗಳ ಫೋಟೋಗಳು ನನ್ನ ಆಟೋದಲ್ಲಿ ಇತ್ತು. ಅವುಗಳನ್ನೆಲ್ಲ ಸುಟ್ಟು ಬಿಟ್ಟರಲ್ಲೂ ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡಲಾರೆ. ಅವರೆಲ್ಲ ಮ್ಯಾಲೋಗಿ ಬಾಳ ದಿನವಾಯ್ತು. ನಿನ್ನನ್ನು ಕಲಿಸಿಕೊಡುವಂತ ವೇಟ್ ಮಾಡ್ತಿದ್ದಾರೆ. ಸಾಯಲು ಸಿದ್ಧರಾಗುವವನೇ. ಅಮ್ಮ ಬೋಲೋ ಕರ್ನಾಟಕ ಮತ. ಈ ಇವತ್ತಿಗೆ ನಂದು 100ನೇ ಮರಣ. ಈ ಸೆಂಚುರಿ ಸ್ಟಾರ್ ಚಕ್ರವರ್ತಿ ಹಣದ ಹಾಸಿಗೆ ಮೇಲೆ ಮಲ್ಕೊಂಡು ನಿದ್ದೆಯನ್ನು ಮಾಡುವನು. ಹಣದ ಹಾಸಿಗೆ ಮೇಲೆ ನಡ್ಕೊಂಡ ಬಂದ ಹುಲಿ. ಬಾಡಿಗಾರ್ಡ್ಸ್, ಈ ವೇಷ್ಟವಾದ ಶವವನ್ನು ತಗೊಂಡು ಪಾದ್ರಿ ಜಂಗಲದಲ್ಲಿ ಬಿಸಾಕಿ ಬನ್ನಿ. ನಾಯಿ ನರಿ ಕಾಗಿ ತಿಂದು ಬಿಡಲಿ. ಓಕೆ ಬಾಸ್, ಎದ್ದು ಹೊಲಸು ಬಾಡೇನು. ಪತಿ ಹಾಗೂ ನನ್ನ ಮೈದಿನ ಹೊಲಕ್ಕೆ ಹೋಗಿದ್ದಾರೆ. ಪಾಪ ಅವರು ಹಸಿದಿದ್ದಾರೆ. ಹೇಗಾದ್ರೂ ಮಾಡಿ ಈ ಬುದ್ಧಿಯನ್ನು ಮುಟ್ಟಿಸಬೇಕು. ನೋಡಿ, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ಳಿ. ಯಾರಿವಳು ಸ್ವರ್ಗ ಲೋಕದಿಂದ ದರಿಗೆಳೆದು ಬಂದ ಸುಂದರಿ?
ಕಮಲದಂತ ಕಣ್ಣುಗಳು, ಕಾಮನ ಬಿಲ್ಲಿನಂತ ಹುಬ್ಬುಗಳು, ದುಂಬಿಯ ನಾಚಿಸುವಂತ ತೂಟಗಳು. ವಾಹ್, ಆ ಬ್ರಹ್ಮನ ಚಾತುರ್ಯ ಮೆಚ್ಚಲೇಬೇಕದೆ. ನನ್ನ ಹೆಂಡತಿ ಪಾರ್ವತಿ, ನನ್ನ ಗಂಡನಿಗೆ ಬುದ್ಧಿ ತೆಗೆದುಕೊಂಡು ಹೋಗ್ತಾ ಇದ್ದೀನಿ, ದಾರಿ ಬಿಟ್ಟು ನಿಂತುಕೊಳ್ಳಿ. ಅಂದವಾಗಿದ್ದೀನಿ ಎಂದು ಕೊಬ್ಬೇನೆ ನಿನಗೆ. ಈ ಡಾನ್ ಚಕ್ರವರ್ತಿ ತಡದರೆ ನಬಿಲರ ಕೆನ್ನೆ ಹೊಡೆದ ಬಿಡ್ತಾನ. ನೆವರ್. ನಿನ್ನ ಎತ್ತಕೊಂಡು ಹೋಗಿ ಮತ್ತು ಕೊಟ್ಟು ಚಿತ್ತ ಕೆಡವಿ ಅತ್ಯಾಚಾರ ಮಾಡಿಬಿಡುವೆ. ಏಯ್, ಇಷ್ಟು ಸಾಕ, ಇನ್ನು ಬೇಕಾ? ಒಂದು ಹೆಣ್ಣನ್ನು ಈ ರೀತಿ ಕೆಡಕ್ತಾ ಇದೆಯಲ್ಲ, ನಾಶ ಬೇಕು ನನಗೆ. ಈ ಚಕ್ರವರ್ತಿ ಕೆದಕಿದರೆ ಬಿಡಲ್ಲ, ಇನ್ನು ಕೆನ್ನೆ ಹೊಡೆದ ಬಿಡ್ತಾನ. ನೆವರ್. ನಿನ್ನ ಎತ್ತಕೊಂಡು ಹೋಗಿ ಮತ್ತು ಕೊಟ್ಟು ಚಿತ್ತ ಕೆಡವಿ ಅತ್ಯಾಚಾರ ಮಾಡಿಬಿಡುವೆ. ಏ ಚಕ್ರವರ್ತಿ, ಹೆಣ್ಣು ಅಂದ್ರೆ ಏನಂತ ತಿಳ್ಕೊಂಡಿದ್ಯಾ? ಬಾಳೆ ಹಣ್ಣಂತ ತಿಳ್ಕೊಂಡಿದ್ಯಾ? ಒಂದು ಹೆಣ್ಣಿನ ಮೇಲೆ ಈ ರೀತಿ ಕಾಮದ ಕಣ್ಣು ಹಾಕ್ತಾ ಇದೆಯಲ್ಲ, ನಿನ್ನ ಕಾಮದ ಕಣ್ಣನ್ನೇ ಕಿತ್ತು ಹಾಕ್ಬೇಕಾಗುತ್ತೆ. ಈ ಚಕ್ರವರ್ತಿ ಒಮ್ಮೆ ಕಣ್ಣಿಟ್ಟ ಅಂದ್ರೆ ಮುಗಿತು. ನೀನು ನನ್ನವಾಗಲೇಬೇಕು, ಇಲ್ಲ ಈ ಮಣ್ಣಲ್ಲಿ ಮಣ್ಣಾಗಬೇಕು. ಯೋಚನೆ ಮಾಡಿ ನಿರ್ಧಾರವನ್ನು ತಿಳಿಸು. ಏ ಚಕ್ರವರ್ತಿ, ನಾನು ಮಣ್ಣಲ್ಲಿ ಮಣ್ಣಾದ್ರೂ ಕೂಡ ಈ ನನ್ನ ಶೀಲ ಮಾತ್ರ ನಿನಗೆ ಯಾವತ್ತೂ ಸಿಗುವುದಿಲ್ಲ. ಅಂತ ಪ್ರಸಂಗ ಬಂದ್ರೆ ನನ್ನ ಪ್ರಾಣ ಬಿಡ್ತೀನಿ ವಿನಃ ನನ್ನ ಶೀಲ ಮಾತ್ರ ನಿನ್ನ ಕೈಗೆ ಯಾವತ್ತೂ ಕೊಡುವುದಿಲ್ಲ. ಐ ಲಾಕ್ ಇಟ್ ಪಾರು, ಐ ಲಾಕ್ ಇಟ್. ಇಂಗ್ಲೆಂಡ್, ಯುರೋಪ್, ಜರ್ಮನ್, ಜಪಾನ್, ಚೈನಾ ಪಂಚ ದೇಶಗಳನ್ನು ಸುತ್ತಿ ಬಂದ ಈ ರಸಿಕನಿಗೆ ನಿನ್ನನ್ನು ಕಂಡ ಕ್ಷಣ ಏನೋ ಒಂದು ರೋಮಾಂಚನ. ನೋಡಿ, ನಿಮಗೆ ಕೈ ಮುಗಿದು ಬೇಡ್ಕೋತೀನಿ, ದಯವಿಟ್ಟು ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ. ಗಂಡನೇ ದೇವರೆಂದು ನಂಬಿರುವ ಸತೀಶ್ ಶಿರೋಮಣಿ ನಾಡು. ಫಾರಿನಲ್ಲಿ ತಿರುಗಾಡುವ ಬಿಳಿ ಜಿರ್ಲಿ ಅಂತ ಹುಡುಗಿಯಾರನೇ ಬಿಟ್ಟಿಲ್ಲ. ಇನ್ನು ಬೇಲೂರು ಸಿಲೆ ಬಾಲಕೆಯಂತೆ ಬದುಕುತ್ತಿರುವ ನಿನ್ನನ್ನು ಬಿಡ್ತಾರ ಪಾರ್ವತಿ. ಏಯ್ ದೂರ್ ಸರಿಯಾ ದುಂಬೆ, ಈ ವಿಷಯ ಏನಾದ್ರು ನನ್ನ ಮೈದುನ ರಾಮ ಭರತನಿಗೆ ಗೊತ್ತಾದ್ರೆ ನಿನ್ನ ರುಂಡ ಚಂಡಾಡಿ ರಕ್ತದೋಕಳೆ ಆಗ್ತಾರೆ. ಎಚ್ಚರದಿಂದ ಮಾತಾಡು. ಎಚ್ಚರ. ಈ ಡಾನ್ ಚಕ್ರವರ್ತಿಗೆ ಎಚ್ಚರ. ದುಂಬಿ ಹೂವಿನ ಮೇಲೆ ಕುತ್ತಾಗ ಮಕರಂದ ಇರುತ್ತದೆ. ಈ ನಿನ್ನ ಜೇನ ಗೂಡಿಗೆ ಕಣ್ಣ ಇಟ್ಟ ಈ ಡಾನ್ ಚಕ್ರವರ್ತಿ ನಿನ್ನ ಯೌವನದ ತೊಪ್ಪವನ್ನು ತಿಳ್ತಾನೆ. ಹೆಣ್ಣನ್ನು ಕೆಣಕಬೇಡ, ಕೆಣಕಿ ನೀನು ಚಟಕಿ ಬೀಳಬೇಡ. ನೋಡು ಪಾರ್ವತಿ, ನಾನು ಒಲಿದ ಬಂದ ಹೆಣ್ಣನ್ನು ಮುಟ್ಟಿಲ್ಲ. ಒಲ್ಲೆ ಅಂತ ಹಠ ಮಾಡಿದ ಹೆಣ್ಣನ್ನು ಬಿಟ್ಟಿಲ್ಲ. ಈ ನನ್ನ ಕಾಮದ ಕಾರ್ಯಕ್ಕೆ ಯಾವನಾದ್ರೂ ಅಡ್ಡ ಬಂದ್ರೆ ಅವ್ರ ಸುಟ್ಟಾದ್ರೂ ಸರಿ ನಿನ್ನ ದೇಹವನ್ನು ಮುಟ್ಟಿ ತೀರುತ್ತೇನೆ. ಪ್ಲೀಸ್ ಬೇಡಿ, ನಿಮಗೆ ಕೈ ಮುಗಿದು ಬೇಡ್ಕೋತೀನಿ. ನಾಳಿಂದ ಈ ಕಾಡಿನಲ್ಲಿ ನನ್ನ ಶೀಲ ಮಾತ್ರ ಹಾಳ್ಬೇಡ್ಬಿಡಿ. ದಯವಿಟ್ಟು ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ಬಿಡಿ.
ಲೇ ಚಂದನದ ಗೊಂಬೆ ಪಾರ್ವತಿ, ಈ ನನ್ನ ಚಿನ್ನದ ಚರ್ಮದ ಚೂರಿಯಿಂದ ನಿನ್ನ ಕರ್ಮದ ದೇಹಕ್ಕೆ ಚುಚ್ಚಿ ಪ್ರತಿಯುತ್ತ ಧರ್ಮವನ್ನು ಅಳಿಸಿ ಹಾಕಿ ಬಿಡುವೆ. ಬೇಗ ಬಳಿಬಾರೇ ನನ್ನ ಚೆಲುವೆ. ಇವಳು ನನ್ನ ಸಾಕಿ ಸಲುವಿದ ಹೆತ್ತ ತಾಯಿ. ಇಂಥ ಮಾತೆ ಶೀಲಕ್ಕೆ ಚ್ಯುತಿ ಬರುವಂತೆ ಮಾಡಿ ಚಿತೆ ನೀನೇ ಸಿದ್ಧಪಡಿಸಿಕೊಂಡೆ ಮಗನೇ. ಓ ಬಂದ ಬಿಟ್ಟನಲ್ಲ ಬಲಿಶಾಲಿ ಭೀಮ, ಯಾಕೆ ನಿಲ್ಲಿಸಿದೆ ನನ್ನ ಪ್ರೇಮದ ಕಾಮ? ಈಗ ಅವಳ ಮೇಲೆ ಪ್ರಯೋಗ ಮಾಡಲು ಬಂದಿರುವೆ ಬಯಸಿಗೆ ಬಂದ ಕಾಮ. ಈ ಡಾನ್ ಚಕ್ರವರ್ತಿ ಕೆಳಗೆ ಕದನ ಕರೀತವೆ, ಕ್ಷಣದಲ್ಲಿ ಆಗಿ ಬಿಡುವ ಮಗನೇ ನಿರ್ನಾಮ. ಆಪತ್ತಿನಲ್ಲಿ ಇರುವ ಹೆಣ್ಣಿನ ರಕ್ಷಣೆ ಮಾಡುವುದೇ ನನ್ನ ನೇಮ. ದ್ರೌಪದಿ ಸೀರೆ ಸೆಳೆದಾಗ ಕೀಚಕನನ್ನು ಕೊಂದ ಭೀಮ, ಸೀತೆ ಮಾತೆಗಾಗಿ ರಾವಣನ ರುಂಡ ಮುಂಡ ಕತ್ತರಿಸಿದ ಆ ದಶರಥ ರಾಮ, ನಿನ್ನಂತವರ ಸಂಹಾರಕ್ಕಾಗಿಯೇ ಹುಟ್ಟಿ ಬಂದ ಗಂಧದ ಗುಡಿಯಲ್ಲಿ ಗರ್ಜಿಸಿದ ಹುಲಿ ಈ ಪುಂಡ ಪರಶುರಾಮ. ಹುಲಿ ಬಹಳ ಹಸಿದಂತೆ ಕಾಣುತ್ತಿದೆ. ಬೇಟೆಯಾಡಲು ಯಾವ ಜಿಂಕೆನೂ ಇಲ್ಲ. ಈ ಚತುರ ಚಾಣಕ್ಯ ಚಕ್ರವರ್ತಿ ಶ್ರೀ ಕೃಷ್ಣನ ಸುದರ್ಶನ ಚಕ್ರವಿದತೆ ಎದುರಾದ ವೈರ್ಯ ತಲೆಯನ್ನು ಕತ್ತರಿಸಿ ಬಿಸಿ ರಕ್ತ ಕುಡಿಯುತ್ತಾರೆ. ನಾನು ಸೈಲೆಂಟ್ ಆಗಿದ್ರೆ ಶ್ರೀರಾಮ, ವೈಲೆಂಟ್ ಆದಿನ ಕೊಂಡ ಪರಶುರಾಮ. ಬಯಲು ಸೀಮೆಯ ಗಂಡದ ಗುಂಡಿಗೆ ಇರುವ ಗಂಡಕನು ನನ್ನ ಹರಿತವಾದ ಪರಿಶುವನಿಂದ ಶಿರಸನ್ನೇ ಚಂಡಾಡಿ ಬಿಡುವೆ. ದಂಡು ದಾಳಿಗಳನ್ನು ಬಂಡಿಯ ಚಕ್ರದ ಕೊಂಡೆಯಂತೆ ಕೂಡಿಸಿ ಬಂದೂಕಿನ ಗುಂಡು ಬಾಂಬುಗಳನ್ನು ಚಕ್ರದ ಚೆಂಡಿನಂತೆ ಆಡಿಸಿ ಭೂಮಂಡಲದ ಕೀರ್ತಿ ಪಡೆದ ಪುಂಡಹುಲಿಯ ಗಂಡ ಈ ಡಾನ್ ಚಕ್ರವರ್ತಿ. ಮೈದುನ, ಈ ಪಾಪಿ ಬದುಕುಳಿಯಬಾರದು. ಹೆಣ್ಣಿನ ಮೇಲಾದ ಇವತ್ತೇ ಕೊನೆಗಾಗಲಿ. ಅತ್ಯಾಚಾರ ಪಾರ್ವತಿ, ನೀನಾಗಿ ಒಲಿದು ಬಂದಿದ್ರೆ ಅದು ಆಚಾರವಾಗುತ್ತಿತ್ತು, ಅತ್ಯಾಚಾರವಾಗುತ್ತಿರಲಿಲ್ಲ. ಗ್ರಹಂಚಾರ ಗಂಡಾಂತರ ಜೊತೆಗೆ ಆಟ ಆಡುವ ಅಂಜದ ಗಂಡು ಕಡೆ ಈ ಚತುರ ಚಾಣಕ್ಯ ಚಕ್ರವರ್ತಿ. ಗಂಡನಲ್ಲೇ ನೀನು ಕೈಲಾಗದ ಚಂಡ, ಪೊಲೀಸರ ಕಣ್ಣು ತಪ್ಪಿಸಿ ತಿರುಗುವ ಬಂಡ, ನಿಮ್ಮ ತಾಯಿಯ ಗರ್ಭದಲ್ಲಿ ಜನಿಸಿದ ನೀನೊಂದು ಪಾಪದ ಪಿಂಡ. ಇದೇ ಕೋಡಲಿಂದ ಹಾರುವುದು ನಿನ್ನ ರೋಂಡ, ಪಾಪದ ಪಿಂಡ. ಲೈ ರಾಮ, ಈ ಡಾನ್ ಚಕ್ರವರ್ತಿ ಅಲ್ಲ, ಲೈ ರಾಮ, ಎದುರಾದ ವೈರಿಯ ತಲೆಯನ್ನು ಕತ್ತರಿಸಿ ಬಿಸಿ ರಕ್ತವನ್ನು ಕುಡಿತೀನಿ. ಪಾಪದ ಪಿಂಡ.
ಯಾರುಂಡ ಯಾರು ತೆಗಿತಾರೋ ನೆಕ್ಸ್ಟ್ ಪರ್ವಿಷನಲ್ಲಿ ನೋಡೋಣ. ಈ ಡಾನ್ ಚಕ್ರವರ್ತಿ ಬರೀ ಟೇಲರ್ ಮಾತ್ರ ತೋರಿಸಿದ್ದಾನೆ. ಅಭಿ ಪಿಕ್ಚರ್ ಬಾಕಿ ಹೈ. ಪಾರ್ವತಿ, ಈ ನಿನ್ನ ಮೈದನ ಬಂದಂತ ಇವತ್ತು ನೀನು ಉಳಿದುಕೊಂಡೆ. ನೆಕ್ಸ್ಟ್ ಟೈಮ್ ಸಿಕ್ಕಾಗ ನಿನ್ನಿಂದ ಸ್ವರ್ಗ ಸುಖವನ್ನು ಕಸಿದುಕೊಳ್ಳದೆ ಬಿಡಲಾರೆ. ಪಾರ್ವತಿ, ಈ ನಾಟಕ ಮುಗಿಯುತ್ತನ ನಿನ್ನನ್ನು ಬಿಡಲಲ್ಲ. ಗುಂಡಿಗೆ ಗುರಿ ಇರುತ್ತನ ನಿನ್ನ ಸ್ವರ್ಗ ಸುಖವನ್ನು ಕಸಿದುಕೊಳ್ಳದೆ ಬಿಡಲಾರೆ. ಏನಂದಲೇ ಸೋಕ್ಕಿನ ಮಗನೇ, ನಮ್ಮ ಅತ್ತಿಗೆ ಸೀರೆ ಸೆರೆಗೆ ಕೈ ಹಾಕಿದ ನಿನ್ನ ಪಕ್ಕೆಲುಬು ಮುರಿದು ಉಕ್ಕಿ ಬರುವ ನಿನ್ನ ಕಾಮದ ಕಣ್ಣನ್ನು ಕೆತ್ತು ನ್ಯಾಯ ನೀತಿ ಧರ್ಮ ತಲೆ ಎತ್ತಿ ನಿಲ್ಲುವ ಹಾಗೆ ಮಾಡದಿದ್ದರೆ ನಾನು ಶಿವಲಿಂಗನ ತಮ್ಮ ಭರತನ ಅಣ್ಣನೇ ಅಲ್ಲ. ಮೈದುನ, ಅವನು ಸೈಕೋ ಇದ್ದ ಹಾಗೆ. ಅವನ ಬಗ್ಗೆ ನೀನ್ ತುಂಬಾ ಹುಷಾರಾಗಿರ್ಬೇಕಪ್ಪ. ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನವನ್ನೇ ಕಾಪಾಡ್ದಿ. ಇಲ್ಲವಾದ್ರೆ ನನ್ನ ಪರಿಸ್ಥಿತಿ ಏನಾಗುತ್ತೆ ಅಂತ ಈಗ ನೆನೆಸ್ಕೊಂಡ್ರೆ ಮೈ ಜುಮ್ಮೆನಿಸುತ್ತೆ. ಕಣ್ಣೀರು ಹಾಕದಿರಿ ಅತ್ತಿಗೆ. ಈ ನಿಮ್ಮ ಹಿರಿ ಮಗ ಶ್ರೀರಾಮ ಇರುವ ತನಕ ನಿಮ್ಮ ಕೂದಲು ಸಹ ಮುಟ್ಟಲು ಬಿಡುವುದಿಲ್ಲ. ಈ ಮಾತು ಸತ್ಯ ತಾಯಿ, ಸತ್ಯ. ನಿಜವಾಗ್ಲು ಈ ಗಂಧದ ಗುಡಿಯಲ್ಲಿ ಗರ್ಜಿಸಿದ ಹುಲಿ ನೀನಪ್ಪ. ಈ ಗಂಧದ ಗುಡಿಯಲ್ಲಿ ಗರ್ಜಿಸಿದ ಹುಲಿ ನೀನು. ನೀನಿನ ಗರ್ಜನೆ ಯಾವಾಗ್ಲೂ ಹೀಗೆ ಇರಬೇಕು. ಈ ಪುಣ್ಯ ಪರಶುರಾಮನ ಕೊಡಲಿ ನನ್ನ ಕೈಯಲ್ಲಿ ಇರುವ ತನಕ ಸಾವು ನನ್ನ ಸನಿಯ ಸುಳಿಲಿಲ್ಲ ತಾಯಿ. ಅತ್ತಿಗೆ, ನಿಮಗೆ ಏನು ಆಗಿಲ್ಲ ತಾನೆ? ನಡೆಯರಿ ತಾಯಿ, ಹೋಗೋಣ. ನಡೆಯಪ್ಪ, ಹೋಗೋಣ. ಗುಬ್ಬಿ ಗುಡಿ ತಂಗ ಗುಡಿಸಲು ನಂದ ಬಡವನ ಬಾಗಿಲ ಬಂದೆ ನೀ ನೋಡು ಬಂದ